ಸಬ್ಸ್ಕ್ರೈಬ್ ಆಗಿ ಇನ್ಫೋಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನು ಎಲ್ಲರಿಗಿಂತ ಮುಂಚೆ ನೋಡಲಿಕ್ಕೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಪ್ರಪಂಚದ ಎಲ್ಲ ಕೆಲಸಗಳಿಂದ ಈಸಿಯಾಗಿ ಮಾಡಬಹುದಂತಹ ಕೆಲಸ ಅಂದರೆ ಬಿಸ್ನೆಸ್. ಬಿಸ್ನೆಸ್ಸನ್ನು ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಒಳ್ಳೆಯ ರೀತಿಯಲ್ಲಿ ಮಾಡ್ಬೋದು. ಯಾವಾಗ ನಿಮಗೆ ಬಿಸ್ನೆಸ್ಸಿನ ಟೇಸ್ಟ್ ಸಿಗುತ್ತೆ ಆವಾಗ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ತುಂಬ ಮಜಾ ಸಿಗುತ್ತೆ, ತುಂಬ ಎನ್ಕರೇಜ್ಮೆಂಟ್ ಸಿಗುತ್ತೆ ಅದರಿಂದ. ಸೊ ನೀವು ಕೇಳ್ಬೋದು, ಸರ್ ಬಿಸ್ನೆಸ್ಸನ್ನು ಮಾಡೋದ್ರಿಂದ ಏನೋ ಒಂದು ಮಜಾ ಸಿಗುತ್ತೆ, ಯಾವ ರೀತಿ ಅದನ್ನು ಮಾಡಬೇಕು ಅಂತ ಹೇಳಿ ನೀವು ಕೇಳ್ತಾ ಇರ್ಬೋದು. ಬಹಳಷ್ಟು ಬಿಸ್ನೆಸ್ ಲೀಡರ್ಸ್ಗಳು ಏನು ಹೇಳ್ತಾರೆ ಅಂತಂದರೆ, ಬಿಸ್ನೆಸ್ ಮಾಡಲಿಕ್ಕೆ ದುಡ್ಡಿನ ಅವಶ್ಯಕತೆಯೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಯಾಕೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂದರೆ, ಅದನ್ನು ಅವರು ಪ್ಯಾಷನ್ ಥರ ಮಾಡ್ತಾರೆ. ಬಹಳಷ್ಟು ಜನ ಬಿಸ್ನೆಸ್ ಮಾಡ್ತಾ ಇರೋರು ಪ್ರೆಸೆಂಟ್ ಆಗಿ ಮಾಡ್ತಾ ಇರೋದು ಅದು ಆನ್ಲೈನ್ ಆಗಿರ್ಬೋದು ಅಥವಾ ಆಫ್ಲೈನ್ ಆಗಿರ್ಬೋದು. ಬಿಸ್ನೆಸ್ ಮಾಡ್ತಾ ಇರೋರು ಏನು ಅನ್ಕೊಳ್ತಾರೆ, ಹೋಗಿ ಈ ಕೆಲಸ ಮಾಡ್ಬೇಕಲ್ಲಪ್ಪ, ಬಿಸ್ನೆಸ್ ಮಾಡ್ಬೇಕಲ್ಲಪ್ಪ, ಇದರಲ್ಲಿ ಈ ಚಾಲೆಂಜಸ್ ಇದೆ, ಆ ಚಾಲೆಂಜಸ್ ಇದೆ, ನನ್ನ ಹತ್ರ ಬಂಡವಾಳ ಇದ್ರೆ ನಾನು ಏನೋ ಒಂದು ಹೊಸ ಇನ್ವೆನ್ಷನ್ ಅನ್ನು ಮಾಡ್ತಿದ್ದೆ, ಹೊಸ ಇನ್ವೆಂಟ್ ಮಾಡ್ತಿದ್ದೆ, ಆ ಥರ ಮಾಡ್ತಿದ್ದೆ, ಈ ಥರ ಮಾಡ್ತಿದ್ದೆ ಅಂತ ಹೇಳೆಲ್ಲ ಹೇಳ್ತಾರೆ. ಆದರೆ ಬಿಸ್ನೆಸ್ ಲೀಡರ್ಸ್ ಪ್ರಕಾರ ಬಿಸ್ನೆಸ್ ಮಾಡಲಿಕ್ಕೆ ದುಡ್ಡಿನ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಅದಕ್ಕೇನು ಬೇಕು, ಪ್ಯಾಷನ್ ಬೇಕು. ನಮ್ಮೊಳಗೆ ಒಂದು ಹೊಸ ಪ್ಯಾಷನ್ ಬೇಕು. ಅದನ್ನು ಯಾವ ರೀತಿ ನಾವು ಡೆವಲಪ್ ಮಾಡೋದು, ಈ ಒಂದು ವಿಡಿಯೋದಲ್ಲಿ 7 ಟಿಪ್ಸ್ಗಳನ್ನು, 7 ಸೀಕ್ರೆಟ್ಸ್ಗಳನ್ನು, ಬಿಸ್ನೆಸ್ಸಿನ 7 ಸೀಕ್ರೆಟ್ಸ್ಗಳನ್ನು ನಿಮ್ಮ ಎದುರುಗಡೆ ತರ್ತಾ ಇದ್ದೀನಿ. ಅದು ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಬಿಸ್ನೆಸ್ನಲ್ಲಿ ಅಳವಡಿಸ್ಕೊಳ್ಳಿ. ನಿಮಗೇನಾದರೂ ಡೌಟ್ಸ್ ಇದೆ ಅಂತಂದರೆ, ಅಥವಾ ಬಿಸ್ನೆಸ್ ಬಗ್ಗೆ ನಿಮಗೇನಾದರೂ ಚಾಲೆಂಜಸ್ ಫೇಸ್ ಆಗ್ತಾ ಇದೆ, ಅದು ಆನ್ಲೈನ್ ಆಗಿರ್ಬೋದು ಅಥವಾ ಆಫ್ಲೈನ್ ಆಗಿರ್ಬೋದು, ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರ ಜೊತೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನನ್ನ ಹೆಸರು ಸಮೀರ್, ಮತ್ತು ನೀವು ನೋಡ್ತಾ ಇದ್ದೀರಾ ಇನ್ಫೋಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್. ಬಿಸ್ನೆಸ್ ಮಾಡಲಿಕ್ಕೆ 7 ಸೀಕ್ರೆಟ್ಸ್ಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಿಸ್ನೆಸ್ಸನ್ನು ಮಾಡಬೇಕಾದ್ರೆ ಮೊದಲನೇದಾಗಿ ಫೋಕಸ್ ಇರಬೇಕು. ನೀವು ಮಾಡೋಂತಹ ವರ್ಕ್ ಏನಿರುತ್ತೆ, ಅಥವಾ ನೀವು ಮಾಡೋಂತಹ ಒಂದು ಕಾನ್ಸೆಪ್ಟ್ ಏನಿರುತ್ತೆ, ನೀವು ಮಾಡ್ತಾ ಇರೋಂತಹ ಬಿಸ್ನೆಸ್ ಏನಿರುತ್ತೆ, ಅದ್ರ ಬಗ್ಗೆ ನಿಮಗೆ ಫೋಕಸ್ ಇರಬೇಕು. ಯಾವಾಗ ನೀವು ಲೇಸರ್ ಶಾರ್ಪ್ ಫೋಕಸ್ ಅಂತ ಹೇಳಿ ಹೇಳ್ತೀವಿ, ಆ ರೀತಿ ಫೋಕಸ್ ಇದ್ದಾಗ ನಿಮಗೆ ಆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಖಂಡಿತ ಸಿಗುತ್ತೆ. ನಿಮಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ 2 ರ್ಯಾಬಿಟನ್ನು ನೀವು ಒಂದೇ ಸೆಲ್ಲಿಗೆ ಬಿಟ್ಟಾಗ ಏನಾಗುತ್ತೆ, ಆ 2 ರ್ಯಾಬಿಟನ್ನು ನೀವು ಹಿಡಿಬೇಕು. 2 ರ್ಯಾಬಿಟನ್ನು ಹಿಡಬೇಕು ಅಂದರೆ, ಮೊಲಗಳನ್ನು ಹಿಡಿಬೇಕು ಅಂದರೆ, ಮೊಲ ಒಂದು ಇನ್ ಒಂದು ಡೈರೆಕ್ಷನಲ್ಲಿ ಹೋಗುತ್ತೆ, ಇನ್ನೊಂದು ಇನ್ನೊಂದು ಡೈರೆಕ್ಷನಲ್ಲಿ ಓಡೋಗುತ್ತೆ. ಯಾವಾಗ 2 ಮೊಲ 2 ಡೈರೆಕ್ಷನಲ್ಲಿ ಓಡೋಗುತ್ತೆ, ಆವಾಗ ನಿಮಗೆ ಅದು ಹಿಡಿಲಿಕ್ಕೆ, ಒಬ್ಬರೇ ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ಬಿಸ್ನೆಸ್ ಸಮೇತ ಹೌದು. ಬಿಸ್ನೆಸ್ಸನ್ನು ನೀವು ಯಾವಾಗ ಬೇರೆ ಬೇರೆ ಬಿಸ್ನೆಸ್ಗಳನ್ನು, ಅಂದರೆ ಮಲ್ಟಿಪಲ್ ಬಿಸ್ನೆಸ್ಗಳನ್ನು ಒಂದೇ ಸಲ ಮಾಡಲಿಕ್ಕೆ ಹೊರಡ್ತೀರಾ, ಆವಾಗ ಅದು ನಿಮಗೆ ಬಿಸ್ನೆಸ್ಸಲ್ಲಿ ಸಕ್ಸಸ್ ಸಿಗೋದಿಲ್ಲ. ಸೊ ಯಾವಾಗ ನೀವು ಬೇರೆ ಬೇರೆ ಕಡೆ ಬಿಸ್ನೆಸ್ಗಳನ್ನು ಆಪ್ರೇಟ್ ಮಾಡಲಿಕ್ಕೆ ಬೇರೆ ಬೇರೆಯವರಿಗಿಟ್ಟು ಅವರಿಗೆ ಅಬ್ಸರ್ವ್ ಮಾಡ್ತಾ ಎಲ್ಲ ಆಪ್ರೇಟಿಂಗ್ ಮಾಡಲಿಕ್ಕೋಸ್ಕರ ತೊಂದರೆ ತಗೊಳ್ತಾ ಇರ್ತೀರಾ, ಆವಾಗ ನಿಮಗೆ ಅದು ಸಕ್ಸಸ್ ಸಿಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಗೋಲ್ ಇಟ್ಕೊಳ್ಳಿ, ಒಂದು ಬಿಸ್ನೆಸ್ಸನ್ನು ಗೋಲ್ ಇಟ್ಕೊಂಡ್ಬಿಟ್ಟು ಆ ಬಿಸ್ನೆಸ್ ಸಕ್ಸಸ್ ಆದ ಮೇಲೆ ನೆಕ್ಸ್ಟ್ ಬಿಸ್ನೆಸ್ಸಿಗೆ ನೀವು ಜಂಪ್ ಮಾಡ್ಬೋದು, ಅಥವಾ ಅದಕ್ಕೆ ಒಬ್ಬರು ಮ್ಯಾನೇಜ್ ಮಾಡೋಂಥವ್ರಿಗೆ ನೇಮಿಸಿಬಿಟ್ಟು ನೆಕ್ಸ್ಟ್ ಬಿಸ್ನೆಸ್ಸಿಗೆ ನೀವು ನೋಡ್ಕೊಳ್ಳಿಕ್ಕೆ ಹೋಗಬಹುದು. ಎಲ್ಲ ಬಿಸ್ನೆಸ್ಗಳನ್ನು ನೀವು ಒಟ್ಟಿಗೆ ಮಾಡಲಿಕ್ಕೆ ಹೊರಡ್ತೀರಾ ಅಂದರೆ, ನೀವು ಸಮುದ್ರದ ನೀರನ್ನು ಬಾಯ್ಲ್ ಮಾಡಲಿಕ್ಕೆ ಅಂದರೆ ಕುದಿಸ್ಲಿಕ್ಕೆ ಹೋಗ್ದಂಗೆ, ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಪ್ರಮಾಣದ ನೀರನ್ನು ನೀವು ಕುದಿಸ್ಬೋದು, ಅಥವಾ ಒಂದು ದೊಡ್ಡ ಪಾತ್ರೆಯಲ್ಲಿ ಬಹಳಷ್ಟು ನೀರನ್ನು ಹಾಕಿ ಅದನ್ನು ಕುದಿಸ್ಬೋದು. ಆದರೆ ಒಂದೇ ಸಲ ಸಮುದ್ರದ ನೀರನ್ನೇ ಕುದಿಸ್ತೀನಿ ಅಂತೇಳಿ ಹೋದರೆ, ಅಂದರೆ ಎಲ್ಲ ಬಿಸ್ನೆಸ್ಸನ್ನು ಎಲ್ಲದನ್ನು ಒಟ್ಟಿಗೆ ಮಾಡ್ತೀನಿ ಅಂತೇಳಿ ಹೋದರೆ ಅದು ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ವರ್ಕಲ್ಲಿ, ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ಮಾಡೋಂತಹ ಏನು ವರ್ಕ್ ಇದೆ, ಒಂದು ಮೇನ್ ಥಿಂಗನ್ನು ಕಂಡುಹಿಡ್ಕೊಳ್ಳಿ, ಒಂದು ಸೀಕ್ರೆಟನ್ನು ಕಂಡುಹಿಡ್ಕೊಳ್ಳಿ. ನಿಮ್ಮ ಬಿಸ್ನೆಸ್ ಯಾವುದ್ರಲ್ಲಿ ಚೆನ್ನಾಗಿ ನಡೀತಾ ಇದೆ ಅದನ್ನು ಕಾನ್ಸಂಟ್ರೇಟ್ ಮಾಡಿ. ಯಾವಾಗ ಅದರಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀರಾ, ನೀವು ಖಂಡಿತ ಅದರಲ್ಲಿ ಸಕ್ಸಸ್ಸನ್ನು ತಗೊಳ್ಬಹುದು. ಸೊ ಅದೇ ರೀತಿಯಾಗಿ ಆನ್ಲೈನಲ್ಲಿ ಸಮೇತ ಅಷ್ಟೇ, ಬಹಳಷ್ಟು ವರ್ಕಿಂಗ್ ಚಾನ್ಸಸ್ ಇರುತ್ತೆ, ಬಹಳಷ್ಟು ವರ್ಕ್ ಮಾಡೋಂತಹ ಚಾನ್ಸ್ ಇರುತ್ತೆ. ಸೊ ಅಂತಹ ಚಾನ್ಸ್ಗಳನ್ನು ಎಲ್ಲದನ್ನು ನೀವು ಒಟ್ಟಿಗೆ ಮಾಡೋಕ್ಕೆ ಹೊರಟ್ರೆ ಅದು ಖಂಡಿತ ನಿಮಗೆ ಕಷ್ಟ ಆಗುತ್ತೆ. ಸೊ ಒಂದು ಕಾನ್ಸೆಪ್ಟ್ ಮೇಲೆ ಅದನ್ನು ಕಾನ್ಸಂಟ್ರೇಟ್ ಮಾಡಿ. ಯೂಟ್ಯೂಬ್ ಇದ್ರೆ ಯೂಟ್ಯೂಬ್ ಮಾಡ್ತಾ ಇದ್ರೆ ಯೂಟ್ಯೂಬ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅಥವಾ ನೀವು ಬೇರೆ ಯಾವುದೋ ಒಂದು ಕಾನ್ಸೆಪ್ಟ್ ಮೇಲೆ ಇದ್ದರೆ ಅದರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿ. ಮಲ್ಟಿಪಲ್ ಥಿಂಗ್ಸ್ಗಳನ್ನ ಒಂದೇ ಸರಿ ನೀವು ಅದನ್ನು ಆ್ಯಡ್ ಮಾಡೋಕ್ಕೆ ಹೋದ್ರಿ ಅಂದರೆ ಖಂಡಿತವಾಗ್ಲೂ ಅದರಲ್ಲಿ ತೊಂದರೆ ಅನುಭವಿಸಬೇಕಾಗತ್ತೆ. ಎರಡನೇದಾಗಿ, ಸಾಲ್ವ್ ದ ಪ್ರಾಬ್ಲಮ್ ಆಫ್ ಕಸ್ಟಮರ್ ಅಂತ ಹೇಳಿ ಹೇಳ್ತೀವಿ. ನೀವು ಯಾವಾಗಲೂ ಸಮೇತ ನಿಮ್ಮ ಕಸ್ಟಮರಿನ ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು. ನೀವು ಯಾವುದೇ ಬಿಸ್ನೆಸ್ ಮಾಡ್ತಾ ಇರ್ರಿ, ಅವರಿಗೆ ಬೇಕಾದಂತಹ, ಅವರಿಗೆ ಅವಶ್ಯಕವಾದಂತಹ ವಸ್ತುಗಳನ್ನು ಅಥವಾ ಸೇವೆಗಳನ್ನು ನೀವು ಪ್ರೊವೈಡ್ ಮಾಡಬೇಕು. ನಮ್ಮ ಹತ್ರ ವಸ್ತು ಇದೆ, ನೀವು ಅದನ್ನೇ ತೊಗೊಳ್ಬೇಕು, ಅಥವಾ ನಮ್ಮ ಹತ್ರ ಏನು ಸೇವೆ ಇದೆ ನೀವು ಅದನ್ನೇ ತೊಗೊಳ್ಬೇಕು ಅಂಥೇಳಿ ಕಸ್ಟಮರ್ ಮೇಲೆ ಒತ್ತಾಯ ಹೇರಬಾರ್ದು. ಯಾವಾಗ ನೀವು ಕಸ್ಟಮರ್ ಸೆಂಟ್ರಿಕ್ ಆಗಿ ವರ್ಕ್ ಮಾಡ್ತೀರಾ, ಕಸ್ಟಮರ್ ಪ್ರಾಡಕ್ಟ್ ಸೆಂಟ್ರಿಕ್ ಅಲ್ಲ, ಕಸ್ಟಮರ್ ಸೆಂಟ್ರಿಕ್ ಆಗಿ ವರ್ಕ್ ಮಾಡಬೇಕು. ಯಾವಾಗ ನೀವು ಕಸ್ಟಮರ್ ಸೆಂಟ್ರಿಕ್ ಆಗಿ ವರ್ಕ್ ಮಾಡ್ತೀರಾ, ಕಸ್ಟಮರ್ ಹೇಳ್ದಂಗೆ ನೀವು ಕೇಳ್ತೀರಾ, ಕಸ್ಟಮರ್ ಸಮೇತ ಹ್ಯಾಪಿ ಆಗ್ತಾನೆ,
ಇರ್ತಾನೆ, ಅವನಿಗೂ ಸಮೇತ ಒಂದು ಹೊಸ ಚಾಲೆಂಜ್ ಸಿಗುತ್ತೆ. ಹೌದು, ನಾನು ಹೇಳಿದ್ದನ್ನು ಇವರು ಮಾಡ್ತಾ ಇದ್ದಾರೆ, ನಾನು ಹೇಳಿದ್ದನ್ನು ಇವರು ಬಿಸ್ನೆಸ್ ಅವರು ನಾನು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಚಾಲೆಂಜ್ ಸಿಗುತ್ತೆ. ಅದಕ್ಕೆ ನೀವು ಕಸ್ಟಮರ್ ಹೇಳಿದ ಹಾಗೆ ಮಾಡಿ. ಕಸ್ಟಮರಿಗೆ ಒಂದು ಚಾಲೆಂಜ್ ಏನು ಬರುತ್ತೆ ಅಂದರೆ, ಇವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ, ನಾನು ಇವ್ರಿಗೆ ಸಪೋರ್ಟ್ ಮಾಡಬೇಕು. ಆ ಚಾಲೆಂಜನ್ನು ತೊಗೊಂಡ್ಬಿಟ್ಟು ಅವನು ಏನು ಮಾಡ್ತಾನೆ, ಮೌತ್ ಟು ಮೌತ್ ಸ್ಪ್ರೆಡ್ ಮಾಡಿ, ಅಂದರೆ ಬೇರೆಯವರಿಗೆ ಆ ವಿಚಾರನ ತಿಳಿಸ್ಲಿಕ್ಕೆ ಹೋಗ್ತಾನೆ. ನಾವು ಹೇಳ್ದಂಗೆ ಕೇಳ್ತಾರೆ ಆ ಅಂಗಡಿಯವರು, ನಮಗೋಸ್ಕರ ಅವರು ಏನು ಬೇಕಾದರೂ ನಾ ಹೇಳಿದ್ದನ್ನು ತಂದುಕೊಡ್ತಾರೆ, ಅಥವಾ ನಮಗೆ ಸರ್ವಿಸ್ ಸಿಗೋಂಥದ್ದನ್ನು ಏನೇ ಇದ್ರು ಅವ್ರು ಸಪೋರ್ಟ್ ಮಾಡ್ತಾರೆ ಅಂಥೇಳಿ ಜನಾನೇ ನಿಮ್ಮ ಬಗ್ಗೆ ಪಬ್ಲಿಕಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಸೊ ಆ ಒಂದು ಕಾನ್ಸೆಪ್ಟನ್ನು ನೀವು ಡೆವಲಪ್ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಕಸ್ಟಮರ್ ಯಾವತ್ತೂ ಸಮೇತ ನಿಮಗೆ ನೀವೇನು ಕೊಡ್ತೀರೋ ಅದನ್ನು ಖರೀದಿಸಲಿಕ್ಕೆ ಅವನು ಒತ್ತಾಯಪೂರ್ವಕವಾಗಿ ಬರ್ತಾನೆ, ಅದೇ ಅವನಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಖುಷಿಯಾಗಿ ಬರ್ತಾನೆ. ಸೊ ಅದಕ್ಕೋಸ್ಕರ ತುಂಬ ದುಡ್ಡಿನ ಅವಶ್ಯಕತೆ ಇರೋದಿಲ್ಲ. ನೀವು ಅದನ್ನು ನೀವು ಅಡ್ವರ್ಟೈಸ್ ಮಾಡೋಂತಹ ದುಡ್ಡು ಏನಿದೆ ಆ ದುಡ್ಡು ನಿಮಗೆ ಖಂಡಿತ ಉಳಿಯುತ್ತೆ. ಅದೇ ರೀತಿಯಾಗಿ ನಿಮ್ಮ ಕಸ್ಟಮರ್ ಯಾವಾಗ ನಿಮ್ಮ ಹತ್ರ ಬರ್ತಾನೆ, ಅವರಿಗೆ ಈಸಿಯಾಗಿ ಆ ಒಂದು ವಿಚಾರಗಳನ್ನು ಅಥವಾ ಅವನು ಬರಂತಹ ಒಂದು ವಸ್ತುಗಳನ್ನು ಖರೀದಿಸಲಿಕ್ಕೆ ಅಥವಾ ನಿಮ್ಮ ಹತ್ರ ಸರ್ವಿಸ್ ತೊಗೊಳ್ಳಿಕ್ಕೆ ಬರಂತಹ ಒಂದು ಸ್ಟೇಜ್ ಏನಿದೆ ಅದನ್ನು ತುಂಬ ಈಸಿಯಾಗಿ ಮಾಡಿ. ತುಂಬ ಕಾಂಪ್ಲಿಕೇಟೆಡ್ ಮಾಡೋಕ್ಕೆ ಹೋಗ್ಬಿಡಿ, ಯಾಕೆಂದರೆ ಅವ್ನು ಬರ್ತಾ ಇರೋದೇ ನಿಮ್ಮ ಹತ್ರ ಹೆಲ್ಪ್ ತೊಗೊಳ್ಳೋಕ್ಕೆ. ಆ ಹೆಲ್ಪ್ ತೊಗೊಳಕ್ಕೆ ಬರಬೇಕಾದ್ರೆ ತುಂಬ ಒಂದು ಕಾಂಪ್ಲಿಕೇಶನನ್ನು ಕ್ರಿಯೇಟ್ ಮಾಡಿಬಿಟ್ರೆ ಅವನಿಗೆ ಬರಲಿಕ್ಕೂ ಕಷ್ಟ ಆಗುತ್ತೆ. ನೆಕ್ಸ್ಟ್ ಅದನ್ನು ಏನು ಮಾಡ್ತಾನೆ, ಅವನಿಗೆ ಹೋಗಬೇಕು ಅಂತಂದರೆ PM ಮೀಟ್ ಆಗಬಹುದು, ಈವ್ನಿಂಗ್ ಮೀಟ್ ಆಗೋಕ್ಕಾಗಲ್ಲ ಅಂತೇಳಿ ಈ ಥರ ವರ್ಡಿಂಗ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಅವರಿಗೆ ಹೆಲ್ಪ್ ಮಾಡಬೇಕಾದ್ರೆ ಒಂದು ಈಸಿ ಮೆಥಡನ್ನು ಅನುಸರಿಸಿರಿ. ಆ ಒಂದು ಈಸಿ ಮೆಥಡ್ ಪ್ರಕಾರ ಅಂದರೆ ಮೂರನೇದಾಗಿ ನೀವು ಈಸಿ ಮೆಥಡನ್ನು ಯಾವಾಗ ಅದನ್ನು ಅಳವಡಿಸ್ಕೊಳ್ತೀರಾ ನಿಮ್ಮ ಒಂದು ಸಿಸ್ಟಮಲ್ಲಿ, ಅದು ಅವರಿಗೆ ಕಸ್ಟಮರಿಗೆ ರೀಚ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಸಿಂಪಲ್ಲಾಗಿ ವಾಟ್ಸಪ್ ಮುಖಾಂತರ ಅಥವಾ ನಿಮ್ಮ ಫೋನ್ ಮುಖಾಂತರ ಅಥವಾ ನೀವು ಎಲ್ಲಾದರೂ ದೂರ ಇದ್ದೀರಾ ಅಂದರೆ ಫೋನ್ ಅಥವಾ ವಾಟ್ಸಪ್ ಮುಖಾಂತರ, ಅಥವಾ ಹತ್ತಿರ ಇದ್ದೀರಾ ಅಂದರೆ ಅವ್ರಿಗೆ ಈಸಿ ಆಕ್ಸೆಸಿಬಲ್ ಇದ್ದೀರಾ, ಡೈಲಿ ಮೀಟ್ ಆಗ್ತೀರಾ ಅಂದರೆ ನಿಮ್ಮ ಅವೈಲೆಬಿಲಿಟಿ ಏನಿರುತ್ತೆ, ನೀವು ಈ ದಿನದ 24 ಗಂಟೆನೂ ಸಮೇತ ಅವರಿಗೆ ಸಿಗೋ ಥರ ಅಂದರೆ ಅಷ್ಟು ಕಾನ್ಫಿಡೆನ್ಸ್ ಕೊಡಬೇಕು. 24 ಯಾರೂ ನಿಮಗೆ ಸಿಗೋದಿಲ್ಲ, ಆದರೂ ಸಮೇತ ನಿಮ್ಮ ಶಾಪ್ ಓಪನ್ ಆದ ತಕ್ಷಣ ನೀವು ಅವ್ರ ಜೊತೆ ಇರಬೇಕು, ಅಂದರೆ ನೀವು ಅವ್ರ ಎದುರುಗಡೆ ಇರಬೇಕು. ಸೊ ಅಂತಹ ಒಂದು ಕಾನ್ಸೆಪ್ಟನ್ನು ನೀವು ಬಿಲ್ಡ್ ಮಾಡ್ಕೊಳ್ಬೇಕು. ಮ್ಯಾಕ್ಸಿಮಮ್ ಅವೈಲೇಬಿಲಿಟಿ ಏನಿರುತ್ತೆ, ಕಸ್ಟಮರ್ಗೆ ಕಾನ್ಫಿಡೆನ್ಸ್ ಸಿಗುತ್ತೆ, ಹೌದಪ್ಪ ಇವ್ರು ಈಸಿಯಾಗಿ ನಮಗೆ ಸಿಗ್ತಾರೆ, ತುಂಬ ಕಾಂಪ್ಲಿಕೇಶನ್ ಇಲ್ಲ, ಇವ್ರಿಗೆ ಭೇಟಿಯಾಗಬೇಕಂದ್ರೆ ಆರಾಮಾಗಿ ಯಾವಾಗ ಬೇಕಾದ್ರೂ ಭೇಟಿಯಾಗಬಹುದು ಅಂಥೇಳಿ ಅವರು ಒಂದು ಕಾನ್ಫಿಡೆನ್ಸನ್ನು ತಂದುಕೊಳ್ತಾರೆ. ಅದೇ ರೀತಿಯಾಗಿ 4th point, ಲರ್ನ್ ಫ್ರಮ್ ಯುವರ್ ಮಿಸ್ಟೇಕ್ಸ್ ಅಂತ ಹೇಳ್ತೀವಿ. ಯಾವಾಗ ನೀವು ನಿಮ್ಮ ಮಿಸ್ಟೇಕ್ಸ್ಗಳಿಂದ ಕಲಿತಾ ಹೋಗ್ತೀರಾ, ನಿಮ್ಮ ಮಿಸ್ಟೇಕ್ಸ್ಗಳನ್ನು ಪ್ರತಿ ದಿವಸ ಲಿಸ್ಟ್ ಮಾಡ್ಕೊಳ್ಳಿ. ಇಂತಿಂಥ ಹಂತದಲ್ಲಿ ನಾನು ಕಸ್ಟಮರ್ ಜೊತೆ ಏನೋ ಒಂದು ವಿಧಾನದಲ್ಲಿ ಮಿಸ್ಟೇಕ್ ಮಾಡಿದೆ, ತಪ್ಪನ್ನು ಮಾಡಿದೆ, ಆ ಮಿಸ್ಟೇಕನ್ನು ನೆಕ್ಸ್ಟ್ ಡೇ ರಿಪೀಟ್ ಮಾಡಬೇಡಿ. ಯಾವಾಗ ನೀವು ಆ ಮಿಸ್ಟೇಕ್ಸ್ಗಳನ್ನು ಬರೆದಿಟ್ಕೊಂಡು ರಿಪೀಟ್ ಮಾಡೋದಿಲ್ವೋ ಅದು ಪ್ರತಿದಿನ ಸುಧಾರಣೆ ಆಗ್ತಾ ಹೋಗುತ್ತೆ. ಎಂಡ್ ಆಫ್ ದ ಮಂತ್ ನಿಮ್ಮ ಹತ್ರ ದಿನಕ್ಕೆ ಒಂದೇ ಡೌಟ್ ಇದ್ದರೂ ತಿಂಗಳಿಗೆ 30 ಡೌಟ್ಗಳು ಅಂದರೆ 30 ತಪ್ಪುಗಳು ನಿಮ್ಮ ಐಡೆಂಟಿಫೈ ಆಗುತ್ತೆ. ಆ ಐಡೆಂಟಿಫೈ ಆದಂತಹ ತಪ್ಪುಗಳನ್ನು ನೀವು ಯಾವಾಗ ಮಾಡೋದಿಲ್ವೋ ನೆಕ್ಸ್ಟ್ 31st, ಅದು ಆ 30 ತಪ್ಪುಗಳನ್ನು ಮಾಡದೇ ಇರೋ ಕಾರಣ ನಿಮ್ಮ ಬಿಸ್ನೆಸ್ ಖಂಡಿತವಾಗಲೂ ಅದು ಸಕ್ಸಸ್ ಕಡೆಗೆ ಹೋಗುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ನಿಮ್ಮಿಂದ ಆದಂತಹ ತಪ್ಪನ್ನು ನೀವೇ ಸರಿ ಮಾಡ್ಕೊಳ್ಬೇಕು. ಅದಕ್ಕೆ ಹೇಳ್ತಾರೆ ಫಸ್ಟ್ ಟೈಮ್ ಅದನ್ನು ತಪ್ಪು ಮಾಡಿದಾಗ ತಪ್ಪು ಅಂತೇಳಿ ಕನ್ಸಿಡರ್ ಆಗುತ್ತೆ, ನೆಕ್ಸ್ಟ್ ಟೈಮ್ ಅದೇ ತಪ್ಪನ್ನು ಮಾಡಿದಾಗ ಅದು ನೆಗ್ಲಿಜೆನ್ಸಿ ಅಂತೇಳಿ ಕನ್ಸಿಡರ್ ಆಗುತ್ತೆ. ಬಿಸ್ನೆಸ್ ಮತ್ತು ನೆಗ್ಲಿಜೆನ್ಸಿ ತುಂಬ ದೂರ ದೂರ, ಅದು ವಿರುದ್ಧ ಅಂತಲೇ ಹೇಳ್ಬೋದು. ಯಾವಾಗ ನೀವು ಬಿಸ್ನೆಸ್ ಮತ್ತು ನೆಗ್ಲಿಜೆನ್ಸಿಯನ್ನು ದೂರ ಇಡ್ತೀರಾ ನಿಮ್ಮ ಬಿಸ್ನೆಸ್ ಖಂಡಿತವಾಗಲೂ ನಿಮ್ಮ ಬಿಸ್ನೆಸ್ ತುಂಬ ಉನ್ನತ ಹಂತಕ್ಕೆ ಹೋಗುತ್ತೆ. ಅದೇ ರೀತಿಯಾಗಿ 5th, ಎಕ್ಸಿಕ್ಯೂಟ್ ಫಾಸ್ಟ್ ಅಂಥೇಳಿ. ನೀವೆಷ್ಟು ಫಾಸ್ಟಾಗಿ ನೀವು ಏನೇ ಒಂದು ಐಡಿಯಾಗಳನ್ನು ಥಿಂಕ್ ಮಾಡಿದರೆ ಅಥವಾ ಏನೇ ಒಂದು ಚಾಲೆಂಜಸ್ಗಳನ್ನು ನೀವು ಅದನ್ನು ನಿಮ್ಮ ಕಾರ್ಯರೂಪಕ್ಕೆ ತರಬೇಕು ಅಂತಿದ್ರೆ ಆದಷ್ಟು ಫಾಸ್ಟಾಗಿ ತೊಗೊಂಡು ಬನ್ನಿ. ಯಾಕೆ ಅಂದರೆ ನೀವು ತರೋಷ್ಟು ಒಳಗಡೆ ಆ ಒಂದು ಕಾನ್ಸೆಪ್ಟನ್ನು ಬೇರೆಯವರು ಯಾರಾದರೂ ಇಂಪ್ಲಿಮೆಂಟ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಒಂದು ಕೋರ್ಸ್ ಇದೆ, ಅಫಿಲಿಯೇಟ್ ಮಾರ್ಕೆಟಿಂಗ್ ಕೋರ್ಸ್ ಇದೆ. ಸೊ ಆ ಕೋರ್ಸಲ್ಲೂ ಸಮೇತ ಅಷ್ಟೇ ಬಹಳಷ್ಟು ನಮ್ಮ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಅವ್ರು ತರೋಂತಹ ಪ್ರಾಡಕ್ಟ್ ಅಥವಾ ಅವ್ರು ಇಂಟ್ರೊಡ್ಯೂಸ್ ಮಾಡೋಂತಹ ಪ್ರಾಡಕ್ಟ್ ಏನಾದರೂ ಲೇಟ್ ಮಾಡಿದ್ರು ಅಂದರೆ ಇನ್ನೊಬ್ರು ಯಾರಾದರೂ ಯೂಟ್ಯೂಬರ್ ಅದನ್ನು ಇಂಟ್ರೊಡ್ಯೂಸ್ ಮಾಡಿಬಿಟ್ಟಿರ್ತಾರೆ, ಅದೇ ಇನ್ನೊಬ್ರು ಯಾರಾದರೂ ಬ್ಲಾಗರ್ ಅದನ್ನು ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಆ ಒಂದು ಪ್ರಾಡಕ್ಟನ್ನು ನೀವು ಲಾಂಚ್ ಮಾಡಬೇಕಾದ್ರೆ ಅಥವಾ ನೀವು ನಿಮ್ಮ ಸರ್ವಿಸನ್ನು ಅವರಿಗೆ ಕೊಡಬೇಕಾದ್ರೆ ತೋರಿಸ್ಬೇಕಾದ್ರೆ ಆದಷ್ಟು ಫಾಸ್ಟಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ನಮ್ಮ ಕಮಿಂಗ್ ಡೇಸಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಹೊಸ ಕೋರ್ಸ್ ಬರ್ತಾ ಇದೆ, ಅದು ದಿನಸಿ ವ್ಯಾಪಾರಿಗಳಿಗೆ ಯಾವ ರೀತಿ ನೀವು ಬಿಸ್ನೆಸ್ ಮಾಡಬೇಕು, ಗ್ರಾಸರಿ ಶಾಪ್ ಅಂತ ಹೇಳಿ ಏನು ಹೇಳ್ತೀವಿ, ಆ ಗ್ರಾಸರಿ ಶಾಪ್ಗಳು ಇವಾಗ ಅವನತಿಯತ್ತ ಇದೆ. ಯಾಕೆಂದರೆ ಆನ್ಲೈನ್ ಬಿಸ್ನೆಸ್ ಬಂದರೆ ಮೇಲೆ ಬಹಳಷ್ಟು ಪ್ರಾಬ್ಲಮ್ಸ್ಗಳು ಅವರು ಫೇಸ್ ಮಾಡ್ತಾ ಇದ್ದಾರೆ. ಸೊ ಅವರಿಗೋಸ್ಕರ ವಿಶೇಷವಾಗಿ ಒಂದು ಕೋರ್ಸನ್ನು ಮಾಡ್ತಾ ಇದ್ದೀವಿ. ಅವ್ರು ಯಾವ ರೀತಿ ಆನ್ಲೈನಿಗೆ ಹೋಗಬಹುದು, ಯಾವ ರೀತಿ ಅವರು ಆನ್ಲೈನಿಂದ ತಮ್ಮ ಬಿಸ್ನೆಸ್ಸನ್ನು ಬೂಸ್ಟ್ ಮಾಡ್ಕೊಳ್ಬಹುದು, ಯಾವ ರೀತಿ ಫಿಸಿಕಲ್ ಬಿಸ್ನೆಸ್ ಇದೆ, ಟ್ರೆಡಿಷ್ನಲ್ ಬಿಸ್ನೆಸ್ ಇದೆ, ಅದರಿಂದ ಅವರು ದೂರ ಉಳಿದು ತಮ್ಮ ಇನ್ಕಮನ್ನು ಹೆಚ್ಚಿಗೆ ಮಾಡ್ಕೊಳ್ಬಹುದು, ಯಾವ ರೀತಿ ಆನ್ಲೈನ್ ಬಿಸ್ನೆಸ್ಸನ್ನು ಮಾಡಿಬಿಟ್ಟು ಅವ್ರ ಇನ್ಕಮನ್ನು ಹೆಚ್ಚಿಗೆ ಮಾಡ್ಕೊಳ್ಬಹುದು ಅನ್ನೋದನ್ನು ಒಂದು ಮುಂದಿನ ಕಮಿಂಗ್ ಡೇಸಲ್ಲಿ ಒಂದು ಕೋರ್ಸನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದು ಸದ್ಯದಲ್ಲೇ ನಿಮಗೆ ಇನ್ನೊಂದು ವಿಡಿಯೋ ಮುಖಾಂತರ ಅದನ್ನು ನಾನು ತಿಳಿಸ್ತೀನಿ.
ಮುಂದುವರಿತಾ ಪಾಯಿಂಟ್ ಅನ್ನು ನೋಡೋಣ. ರೀಡ್ ರೆಗ್ಯುಲರ್ಲಿ ಅಂತ ಹೇಳ್ತೀವಿ, ಅಂದ್ರೆ ನೀವು ನಿರಂತರವಾಗಿ ಸ್ಟಡಿ ಮಾಡಬೇಕು. ನಿಮ್ಮ ಬಿಸ್ನೆಸ್ ಬಗ್ಗೆ ಆಗಿರಬಹುದು ಅಥವಾ ಬಿಸ್ನೆಸ್ ಕಾನ್ಸೆಪ್ಟ್ಸ್ಗಳ ಬಗ್ಗೆ ಆಗಿರಬಹುದು. ನೀವು ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದೀರಾ ಇವಾಗ, ಈ ಯೂಟ್ಯೂಬ್ ವಿಡಿಯೋ ನೋಡೋದ್ರಿಂದ ನಿಮಗೇನು ಮಾಹಿತಿ ಸಿಗುತ್ತೆ, ನಿಮ್ಮ ಬಿಸ್ನೆಸ್ ಅಲ್ಲಿರುವಂತಹ ಹೊಸ ಹೊಸ ಚಾಲೆಂಜಸ್ಗಳು ಏನು ಬರಬಹುದು, ಅಥವಾ ಬಿಸ್ನೆಸ್ ಲೀಡರ್ಸ್ಗಳು ಬಿಸ್ನೆಸ್ ಬಗ್ಗೆ ಯಾವ ರೀತಿ ಯೋಚನೆ ಮಾಡ್ತಾರೆ, ಅಥವಾ ಬಿಸ್ನೆಸ್ ಲೀಡರ್ಗಳ ಯೋಚನೆಯಲ್ಲಿ ನಿಮ್ಮ ಯೋಚನೆ ಏನಾದರೂ ಮೀಟ್ ಆಗುತ್ತಾ, ಅಥವಾ ಏನಾದರೂ ಕಾನ್ಫ್ಲಿಕ್ಟ್ ಆದರೆ ಆ ಯೋಚನೆಗಳಲ್ಲಿ ನೀವು ಯಾವ ರೀತಿ ಅದರಲ್ಲಿ ರೆವಲ್ಯೂಷನ್ ತರಬಹುದು. ಸೊ ಎಲ್ಲ ವಿಚಾರಗಳನ್ನು ನೀವು ಥಿಂಕ್ ಮಾಡ್ಬೋದು. ಅದಕ್ಕೆ ಹೇಳ್ತಾರೆ ಪ್ರತಿ ದಿವಸ ನೀವು ಕಲಿಬೇಕು, ಪ್ರತಿ ದಿವಸ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ವಿಚಾರದಲ್ಲಿ ಮಾಹಿತಿಯನ್ನು ಸಂಗ್ರಹಿಸ್ತಾ ಇರಬೇಕು. ಯಾವಾಗ ನೀವು ಮಾಹಿತಿ ಸಂಗ್ರಹಿಸ್ತಾ ಇರ್ತೀರಾ, ಜನರ ಜೊತೆ ಒಡನಾಟ ಹೆಚ್ಚಾಗತ್ತೆ, ಜನರ ಜೊತೆ ಮಾತಾಡೋಂತಹ ಶೈಲಿ ಚೇಂಜ್ ಆಗುತ್ತೆ, ಜನರ ಜೊತೆ ಅಂದರೆ ನಿಮ್ಮ ಕಸ್ಟಮರ್ ಜೊತೆ ನೀವು ಒಳ್ಳೆ ರೀತಿಯಲ್ಲಿ ಫ್ರೆಂಡ್ಲಿಯಾಗಿ ನಾಲೆಜಬಲ್ ಆಗಿ ಮಾತಾಡ್ತೀರಾ. ಯಾವಾಗ ನೀವು ನಾಲೆಜಬಲ್ ಆಗಿ ಮಾತಾಡ್ತೀರಾ, ಜನನೂ ನಿಮ್ಮ ಹತ್ರ ಅಂದರೆ ಕಸ್ಟಮರ್ನೂ ಸಮೇತ ಎಲ್ಲ ರೀತಿ ಕಸ್ಟಮರ್ಸು ಬರ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ನಿಮ್ಮ ಕಸ್ಟಮರ್ ಆಗಿದ್ದರೆ ಅವರೆಲ್ಲರೂ ಸಮೇತ ನಿಮ್ಮ ಮಾತನ್ನು ಕೇಳಬೇಕು ಅಂಥೇಳಿ ನಿಮ್ಮ ಶಾಪಿಗೆ ಬರ್ತಾರೆ ಅಥವಾ ನಿಮ್ಮ ಬಿಸ್ನೆಸ್ಸಿಗೆ ಅವರು ಎಂಟರ್ ಆಗಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೆ ಆದಷ್ಟು ನಿಮ್ಮ ನಾಲೆಜಬಲ್ ಬುಕ್ಸ್ಗಳನ್ನು ಅಥವಾ ನಾಲೆಜಬಲ್ ಥಿಂಗ್ಸ್ಗಳನ್ನು ಓದಿ. ಬರೀ ನ್ಯೂಸ್ ಪೇಪರ್ ಅಲ್ಲ, ಬರೀ ನ್ಯೂಸ್ ಪೇಪರ್ ಆದರೆ ಅದು ಪ್ರಚಲಿತ ವಿದ್ಯಮಾನ ಆಗುತ್ತೆ, ಆದರೆ ಅದರ ಜೊತೆಗೆ ವ್ಯಾಲ್ಯೂಯಬಲ್ ಕಾಂಟೆಂಟ್ಸ್ಗಳನ್ನು ಏನಾದರೂ ಇದ್ದರೆ ಓದಲಿಕ್ಕೆ ಪ್ರಯತ್ನ ಪಡಿ. ಏಳನೆಯ ಪ್ರಮುಖ ಪಾಯಿಂಟ್ ಇದು ನಿಜವಾಗ್ಲೂ ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ ಅಳವಡಿಸ್ಕೊಳ್ಳೇಬೇಕು. ಯಾಕೆ ಅಂದರೆ ಈ ಬಿಸ್ನೆಸ್ಸಲ್ಲಿ ಯಾವ ರೀತಿ ನಾವು ಅಂದರೆ ಇವತ್ತಿನ ದಿನಗಳಲ್ಲಿ ನಾವು ಯಾವ ರೀತಿ ನಮ್ಮ ಬಿಸ್ನೆಸ್ಸನ್ನು ಸ್ಕೇಲ್ ಅಪ್ ಮಾಡಬೇಕು, ಮುಂದಿನ ಹಂತಕ್ಕೆ ತೊಗೊಂಡೋಗಬೇಕು, ಆನ್ಲೈನ್ ಬಿಸ್ನೆಸ್ಸಲ್ಲಿ ಎಸ್ಪೆಷಲಿ ನಾನು ಗೈಡ್ ಮಾಡೋದೇನೆಂದರೆ, ನೀವು ಆನ್ಲೈನ್ ಬಿಸ್ನೆಸ್ಸಲ್ಲಿ ಈ ಒಂದು ಕಾನ್ಸೆಪ್ಟನ್ನು ತಿಳ್ಕೊಳ್ಳೇಬೇಕು. ಈ ಒಂದು ಕಾನ್ಸೆಪ್ಟನ್ನು ನೀವು ತಿಳ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಅದನ್ನು ತುಂಬ ಹಿಂದಿರ್ತೀರ. ಯಾಕೆಂದರೆ ಪ್ರತಿ ದಿವಸ ಟೆಕ್ನಾಲಜಿ ಚೇಂಜ್ ಆಗ್ತಾಯಿದೆ, ಪ್ರತಿ ದಿವಸ ಒಂದು ಟೆಕ್ನಾಲಜಿ ಒಂದು ಹಂತಕ್ಕೆ ಮುಂದೆ ಇರುತ್ತೆ, ನೀವು ಮಾಡಿದಂತಹ ಪ್ರಾಡಕ್ಟ್ ಆಗಿರ್ಬೋದು ಸರ್ವಿಸ್ ಆಗಿರುತ್ತೋ ಹಿಂದೆ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಸ್ಟೂಡೆಂಟ್ಸ್ಗೂ ನಾನು ಪ್ರತಿ ಸಲ ಅದನ್ನೇ ಹೇಳ್ತಾ ಇರ್ತೀನಿ, ನಿಮ್ಮ ಒಂದು ಕಾನ್ಸೆಪ್ಟ್ ಏನಿದೆ ಅಥವಾ ನಿಮ್ಮ ಒಂದು ಐಡಿಯಾಸ್ ಏನಿದೆ ಅದನ್ನು ಇಂಪ್ರೂವ್ ಮಾಡ್ತಾ ಇರ್ರಿ. ಪ್ರತಿ ದಿವಸ ಹೊಸ ಹೊಸದಾಗಿ ಏನಾದರೂ ಒಂದು ಸಿಂಪಲ್ ಥಿಂಗ್ಸನ್ನು ಆ್ಯಡ್ ಮಾಡ್ತಾ ಇರ್ರಿ. ನೀವು ನಮ್ಮ ಹಿಂದಿನ ವೀಡಿಯೋಸ್ಗಳನ್ನು ನೋಡಿರ್ಬೋದು, ಮುಂಚೆ ವೀಡಿಯೋಸ್ ನಮ್ದು ಯಾವ ರೀತಿ ಇತ್ತು, ನಾನು ಕೇವಲ ಒಂದು ಟೀ ಶರ್ಟಲ್ಲಿ ಹಾಕಿ ಒಂದು ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದೆ. ಸೊ ಇದು ನಮ್ಮ ಕಸ್ಟಮರ್ ಡಿಮ್ಯಾಂಡ್ ಇತ್ತು ಅಥವಾ ನಮ್ಮ ಸ್ಟೂಡೆಂಟ್ಸಿನ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಸರ್ ನೀವು ಈ ಥರ ಅಲ್ಲ ಈ ಥರ ಇರಬೇಕು ಅಂಥೇಳಿ. ಸೊ ಅದ್ರ ಪ್ರಕಾರ ನಾನು ಚೇಂಜ್ ಆಗಲೇಬೇಕಾಯಿತು. ಆ್ಯಕ್ಚುಲಿ ನಾವು ನಮ್ಮ ರೆಗ್ಯುಲರ್ ಡ್ರೆಸ್ ಸೆನ್ಸ್ ಏನಿರುತ್ತೆ ಅದನ್ನು ಸಮೇತ ಚೇಂಜ್ ಮಾಡ್ಕೊಳ್ಬೇಕು ಅಂದರೆ ಅದಕ್ಕೆ ಬಹಳಷ್ಟು ನಮ್ಮ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದ್ರ ಪ್ರಕಾರ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿಯಾಗಿ ಏಳನೇ ಪಾಯಿಂಟಲ್ಲಿ ನಿಮ್ಮ ಕಾಂಪಿಟೇಟರ್ ಏನಿದ್ದಾರೆ ಆ ಕಾಂಪಿಟೇಟರ್ಕ್ಕಿಂತ ನೀವು ಬೆಟರ್ ಆಗಲಿಕ್ಕೆ ಪ್ರಯತ್ನ ಪಡಿ. ಪ್ರತಿ ದಿವಸ ಕಾಂಪಿಟೇಟರನ್ನು ನೀವು ಫಾಲೋ ಮಾಡಬೇಕು. ಕಾಂಪಿಟೇಟರ್ ನಿಮ್ಮ ಏನು ಮಾಡ್ತಾ ಇದ್ದಾನೆ, ಏನು ಸರಿ ಮಾಡ್ತಾ ಇದ್ದಾನೆ, ಏನು ತಪ್ಪು ಮಾಡ್ತಾ ಇದ್ದಾನೆ, ಸರಿ ಮಾಡೋದನ್ನು ಎದುರಿಗಿಂತ ಚೆನ್ನಾಗಿ ಮಾಡಬೇಕು. ತಪ್ಪು ಮಾಡ್ತಾ ಇದ್ದಾನೆ ಅಂತಂದರೆ ಆ ತಪ್ಪನ್ನು ನೀವು ರಿಪೀಟ್ ಮಾಡಬಾರ್ದು. ಯಾವಾಗ ನೀವು ಎರಡನ್ನು ಫಾಲೋ ಮಾಡ್ತೀರಾ ಖಂಡಿತವಾಗಲೂ ನಿಮಗೆ ಇದರಲ್ಲಿ ಸಕ್ಸಸ್ ಸಿಗುತ್ತೆ. ಸೊ ಅದಕ್ಕೆ ಹೇಳ್ತಾರೆ ಬಿಸ್ನೆಸ್ ಮಾಡಲಿಕ್ಕೆ ತುಂಬ ದುಡ್ಡಿನ ಅವಶ್ಯಕತೆ ಇಲ್ಲ, ಬಿಸ್ನೆಸ್ ಮಾಡಬೇಕಾದ್ರೆ ಏನು ಬೇಕು, ಐಡಿಯಾ ಬೇಕು, ಸ್ಟ್ರಾಟಜೀಸ್ ಬೇಕು. ಯಾವಾಗ ನೀವು ಸ್ಟ್ರಾಟಜಿಗಳನ್ನು ಈ ಏಳು ಸ್ಟ್ರಾಟಜಿಗಳನ್ನು ನೀವು ಯಾವಾಗ ಡೆವಲಪ್ ಮಾಡ್ಕೊಳ್ತೀರಾ ಖಂಡಿತವಾಗಲೂ ಅದರಿಂದ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂತಹ ಬಿಸ್ನೆಸ್ ಮತ್ತು ಬಿಸ್ನೆಸ್ ಸಾಲ್ವಿಂಗ್ ವಿಡಿಯೋಸ್ ಟೆಕ್ನಾಲಜಿ ಮೂಲಕ ನಿಮ್ಮ ವೆಬ್ಸೈಟ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾವನ್ನು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಬಿಸ್ನೆಸ್ಸನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಪ್ರತಿ ವಿಡಿಯೋದಲ್ಲೂ ತಿಳಿಸ್ಕೊಡೋ ಪ್ರಯತ್ನ ಪಡ್ತೀನಿ. ವಿತ್ ಸ್ಟ್ರಾಟಜಿ ಸ್ಟಡಿ ಬೇಸ್ ಮೇಲೆ ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗೂ ಅದೇ ಥರ ಬಹಳಷ್ಟು ಮುಂದಿನ ದಿನಗಳಲ್ಲಿ ಬಿಸ್ನೆಸ್ ರಿಲೇಟೆಡ್ ವೀಡಿಯೋಸ್ಗಳನ್ನು ಅಂದರೆ ನಿಮ್ಮ ಬಿಸ್ನೆಸ್ ಪರ್ಟಿಕ್ಯುಲರ್ ಯಾವುದಾದ್ರೂ ಇದ್ದರೆ ಅದರಲ್ಲಿ ಟೆಕ್ನಾಲಜಿಯನ್ನು ಯಾವ ರೀತಿ ಇನ್ಕ್ಲೂಡ್ ಮಾಡ್ಬೋದು ಅನ್ನೋದನ್ನು ಸಮೇತ ಅದನ್ನು ನಾನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮ್ಮ ಯಾವುದಾದ್ರೂ ಡೌಟ್ ಇದೆ ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನಿಮ್ಮ ಬಿಸ್ನೆಸ್ಸಿಗೆ ಯಾವ ರೀತಿ ನೀವು ಟೆಕ್ನಾಲಜಿನ ಅಳವಡಿಸ್ಕೊಳ್ಬಹುದು, ಯಾವ ರೀತಿ ಟೆಕ್ನಾಲಜಿ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ನೀವು ಕಸ್ಟಮರ್ ಸೆಂಟ್ರಿಕ್ ಆಗಿ ವರ್ಕ್ ಮಾಡಬಹುದು ಅಥವಾ ಯಾವ ರೀತಿ ನೀವು ಕಸ್ಟಮರಿಗೆ ಹ್ಯಾಪಿ ಇಡೋ ಥರ ವರ್ಕ್ ಮಾಡ್ಬೋದು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ನೀವು ಕೇಳಿ ಅದಕ್ಕೆ ನಾನು ಉತ್ತರ ಕೊಡೋಂತಹ ಪ್ರಯತ್ನ ಖಂಡಿತ ಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ ಹಾಗೂ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.